ವೀಕ್ಷಕ ಬಾಂಧವರಿಗೆಲ್ಲ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪ ಯಜ್ಞನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಕಫ ಇಲ್ಲದನ ಒಣ ಕೆಂಬಿರ್ತೈತಿ, ಗಂಟ್ಲು ಕಿರಿಕಿರಿ ಮಾಡ್ತಿರ್ತೈತಿ. ಇಂಥದಕ್ಕೆ ಒಂದು ಅದ್ಭುತವಾದಂಥ ಮಾಹಿತಿ ನಿಮಗೆ, ಈ ಔಷಧದ ಮಾಹಿತಿ, ಮನೆ ಮದ್ದು ಮಾಹಿತಿ ಹೇಳ್ತೀನಿ ನಿಮಗೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕು ನನಗಂದ್ರೆ, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ಹುರುಪು ತುಂಬಕ್ಕೆ ನನಗೆ ತುಂಬ್ತೀರಲ್ಲ, ತುಂಬ್ರಿ, ಹುರುಪು ತುಂಬ್ರಿ. ನಾನು ಮಾಹಿತಿ ಹೇಳ್ತೀನಿ ನಿಮಗೆ. ಏನಂದರೆ, ಕಫ ಇಲ್ದನ ಒಣ ಕೆಮ್ಮು, ಗಂಟ್ಲಾಗಿ ಕಿರಿಕಿರಿ ಮಾಡ್ತಿರ್ತೈತಿ, ಕಿರಿಕಿರಿಗೆ ಮಾಡ್ತಿ, ಗುರು ಅಂತಿರ್ತೈತಿ. ಒಂದು ಒಣ ಕೆಮ್ಮು ಬರ್ತಿರ್ತೈತಿ, ಕೆಮ್ತಿರ್ತಾರೆ. ಅಂಥದಕ್ಕೆ ನೀರಾಗಿ ಕಫ ಏನಾಗಿದೆ, ಕಫ ನೀರಾಗಿ ಕೆಮ್ಮು ಸುಲಭವಾಗಿ ಕಡಿಮೆ ಆಗುತ್ತೆ. ಅಂಥದ್ದು ಅದ್ಭುತವಾದಂಥ ಮನೆ ಮದ್ದು ನಿಮಗೆ ಹೇಳ್ತೀನಿ ನಾನು. ಹೇಳಿದ್ದೆ ನೀವು ಅಂತೀರಿ, ಎಷ್ಟು ಏನು ಅಂಥ ವಸ್ತು ಮಾಡ್ಬೇಕಂದ್ರೆ ಸರಳ ಮನೆಯಾಗ ಸಿಗುವಂಥ ವಸ್ತು ತೊಗೊಂಡು ಮಾಡಿ. ನೀವು ಹೇಳಿದ್ರೆ ಏನಂತೀರಿ ನೀವು ಅಂದ್ರೆ, ಹಿಂದಗಡೆ ನೀವು ಅಂತೀರಿ, ಇಷ್ಟು ಸರಳ ಸಿಗ್ತಾವೆ, ಇವೆಲ್ಲ ಮನ್ಯಾಗ ಏನು ಬೇಕಲ್ಲಿ ಸಿಗ್ತಾವೆ, ತಗೋ, ಇವನೇನು ದೊಡ್ಡಗದ ಅಂತೀರಿ ನೀವು. ಅಂಥ ಅದ್ಭುತವಾದಂಥ ಮನ್ಯಾಗ ಸಿಗುವಂಥವು ಹೇಳ್ತೀನಿ ನಾನು. ಹೆಚ್ಚು ಏನಿಲ್ಲ, ಲಿಂಬೆ ಹಣ್ಣು 4-5 ಚಮಚೆ ರಸ, ನಿಂಬೆಹಣ್ಣಿನ ರಸ ಹಿಂಡ್ಕೋಬೇಕು. ಅಲ್ಲಿಂದ ಬೆಲ್ಲದ ಪುಡಿ 1 ಕಪ್ ಅಳಚಿಟ್ಟು, ಒಬ್ಬರಿಗೆ ಪ್ರಮಾಣ ಹೇಳ್ತಾ ಇದ್ದೀನಿ ನಾನು. ಇದನ್ನು ಆ ಥರ ನಿಂಬೆಹಣ್ಣಿನ ರಸ ಹಾಕ್ತೀರಿ. ಆ ನಂತರ ಇದನ್ನು ಹಾಕ್ತೀರಿ, ಏನು ಬೆಲ್ಲ, 1 ಕಪ್ ಬೆಲ್ಲ ತೊಗೊತೀರಿ. ಈ ಪ್ರಮಾಣದೊಳಗೆ ತೊಗೊಂಡು ಮಂದು ಉರಿಯೊಳಗೆ, ಒಲೆ ಮ್ಯಾಗ ಸಣ್ಣಗೆ ಕುದಿಸಾಕಿಡ್ತೀರಿ. ಮಂದು ಉರಿಯೊಳಗೆ, ಅಗದಿ ಮಂದು ಉರಿಯೊಳಗೆ ಇಡ್ಬೇಕಿದ್ರೆ ಅದು ಪಾಕ ಬರ್ತೈತಿ. ಪಾಕ ತಯಾರಾದಂಗೆ ಆಗತ್ತದು. ಪಾಕ ಆದಂಗೆ ಆತಂದ್ರೆ ಅದನ್ನು ಎಷ್ಟಪ್ಪ ಅಂದ್ರೆ, ಕಡ್ಲೆಕಾಳು ಅಥವಾ ಶೇಂಗಾದ ಕಾಳು ಇರ್ತಾವಲ್ಲ, ಶೇಂಗಾದ ಕಾಳು ಹಾಕಿ ಗುಳಿಗೆ ಕಟ್ಟಬೇಕು. ಗುಳಿಗೆ ಮಾಡೋದು, ಮಾತ್ರೆ ಅಂತಾರೆ, ಅವನ್ನ ಮಾಡಿ ಗುಳಿಗೆ ಕಟ್ಟಿ ಇಟ್ಟಿಟ್ಟು ಗುಳಿಗೆ ಕಟ್ಟಿ ಇಟ್ಟಿಟ್ಟು ಏನ್ರಿ, ಕಡ್ಲೆ ಕಾಳಷ್ಟು ಅಥವಾ ಶೇಂಗಾದ ಕಾಳಷ್ಟು ಅಷ್ಟು ಮಾತ್ರೆ ಕಟ್ಟಿ ಅವನ್ನ ಒಂದು ಇದರೊಳಗೆ ಇಟ್ಕೊಂಡು ಒಣ ಕೆಮ್ಮು, ಕಫ ಇಲ್ಲದನ ಒಣ ಕೆಮ್ಮು ಬಂದಿರ್ತೈತೆ. ಒಂದೊಂದು ಗುಳಿಗೆನ ಅವನ್ನ ಯಾರಿಗಾರ ಕೊಡ್ರಿ, ನೀವು ಏನು ಬಾಯಾಗ ಹಾಕೋರಿ ಅಥವಾ ಯಾರಿಗೆ ಬೇಕು ಅವರಿಗೆ ಒಂದು ಗುಳಿಗೆ ಹಾಕ್ಕೊಂಡು ಇದನ್ನು ಮಾಡಿದ್ರಪ್ಪ ಅಂದ್ರೆ, ಅದು ಸ್ವಿಂಗ್ ಮಾಡಬೇಕು. ಮಾಡಿ ಚೀಪಿ ರಸ ನುಂಗ್ತಾರಲ್ಲ, ಆ ಥರ ರಸ ನುಂಗ್ಕೊಂತ ಹೋದ್ರಂದ್ರೆ ನಿಧಾನವಾಗಿ ಕಫ ಕರಗಕ್ಕೆ ಚಾಲು ಮಾಡುತ್ತೆ. ಆ ರಸ ನುಂಗ್ಕೊಂತ ಹೋದ್ರಂದ್ರೆ ಅದು ನೀವು ಹೆಂಗೆ ನುಂಗ್ತೀರಿ ಹಂಗೆ ಕಫ ನೀರಾಗಕ್ಕೆ ಚಾಲು ಮಾಡುತ್ತೆ. ನಿಧಾನವಾಗಿ ನೀರಾಗಿ ಕೆಮ್ಮು ನಿವಾರಣೆಯಾಗಿ ಸುಲಭವಾಗಿ ಕಡಿಮೆ ಆಗುತ್ತೆ. ಏನು ಕಫ ಕರಗಿ, ಕಫ ಇರಲಾರ್ದು ಇರ್ತವೆ ಒಣ ಕೆಮ್ಮು, ಅದು ಗಂಟಲು ನೋವು ಅದು ಇರ್ತಂದ್ರೆ ಕಡಿಮೆ ಆಗುತ್ತೆ. ಎಂಥ ಅದ್ಭುತವಾದಂಥ ರೈತರು ಮನೆ ಮದ್ದು. ನೀವು ಯಾರು ಬೇಕಾದವ್ರ ಮನೆಯಾಗ ಮಾಡ್ಕೊಬೋದು. ಮಾಡ್ಕೊಂಡಿದ್ರ ಉಪಯೋಗ ತೊಗೊಂಡ್ರೆ ನಾ ಹೇಳಿದ್ದಕ್ಕೂ ಸಾರ್ಥಕ ಆಗತ್ತೆ, ಹೌದಲ್ಲ? ಇದ್ರ ಉಪಯೋಗ ತೊಗೋತೀರಿ, ಮಾಡ್ತೀರಿ, ನೀವು ಮಾಡಿ ಉಪಯೋಗ ತೊಗೊಂಡ್ರೆ ಅಂದ್ರೆ ನನಗೆ ನೀವು ಕೊಡುವಂಥ ಬಹುಮಾನ. ಮತ್ತು ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಇಂಥದ ಮಾಹಿತಿ ತೊಗೊಂಡು ಮತ್ತೆ ಬಿಟ್ಟು ಹಾಕೀನಿ. ಅಲ್ಲಿವರೆಗೂ ಈ ಸಂಗಯ್ಯ ಸ್ವಾಮಿಯ ಶರಣಾರ್ಥಿಗಳು.